ಅರವತ್ತು ಗ್ರಂಥಗಳಲ್ಲಿ ನನ್ನ ಮಹತ್ವಾಕಾಂಕ್ಷೆಯ ಗ್ರಂಥ ಅದು. ಇತ್ತೀಚೆಗೆ ನಾನು ಕುಪ್ಪಂ ದ್ರಾವಿಡ ವಿಶ್ವವಿದ್ಯಾಲಯಕ್ಕೆ ಅದನ್ನು ನಾನು ಸಲ್ಲಿಸಿದ್ದೇನೆ ಮಹಾಪ್ರಬಂಧವಾಗಿ. ಅದು ವ್ಯಾಸರಾಜ ಮಠದ ಶ್ರೀ ವಿದ್ಯಾಪ್ರಸನ್ನ ತೀರ್ಥರನ್ನ ಕುರಿತಾದ ಗ್ರಂಥ. ಅದು ಶ್ರೀ ವಿದ್ಯಾಪ್ರಸನ್ನ ತೀರ್ಥರ ಜೀವನ ಸಾಧನೆ ಮತ್ತು ಕೃತಿಗಳ ಪರಿಚಯ. ಸುಮಾರು 812 ಪುಟದ ಈ ಬೃಹತ್ ಗ್ರಂಥ ವಿದ್ಯಾಪ್ರಸನ್ನ ತೀರ್ಥರು ನನ್ನ 60ನೇ ವರ್ಷದ ಕೊಡುಗೆಯಾಗಿ ಬಂದಿದೆ ಎಂದು ತಪ್ಪಾಗುತ್ತದೆ. ಮನೆಗಾನೆ ಅದು ಪರಮಪೂಜ್ಯ ಶ್ರೀ ಶ್ರೀಕೇಂದ್ರ ತೀರ್ಥ ಶ್ರೀಪಾದರು ಕೃಷ್ಣೇಂದ್ರ ತೀರ್ಥರ ವರಕು ಮಾಡುವರು ನಮಗೆ ಪರಮ ಪ್ರಿಯರಾದಂಥವರು. ನಮ್ಮನ್ನು ಸದಾ ಅನುಗ್ರಹ ಮಾಡುತ್ತಿರುವಂತಹ ಶ್ರೀಪಾದಂಗಳವರು ಸುವಿದ್ಯೇಂದ್ರ ತೀರ್ಥರು ನನ್ನ ಅನೇಕ ಗ್ರಂಥಗಳನ್ನು ಬಿಡುಗಡೆ ಮಾಡಿದ್ದಾರೆ. ನಮ್ಮ ಅನೇಕ ಕಾರ್ಯಕ್ರಮಗಳಿಗೆ ಬಂದಿದ್ದಾರೆ. ಅವರೇ ಈ ಕೃತಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅದು ಮಹಾಪ್ರಬಂಧವಾಗಿ ನಾನು ಕುಪ್ಪಂ ಯೂನಿವರ್ಸಿಟಿಗೆ ಸಲ್ಲಿಸಿದ್ದೇನೆ. ಇಷ್ಟರಲ್ಲೇ ಗುರುರಾಜರ ಕೃಪೆ ಇದ್ರೆ, ನಮ್ಮ ಗುರುಗಳ ಆಶೀರ್ವಾದ ಇದ್ರೆ ನನಗೆ ಡಾಕ್ಟರೇಟ್ ಪದವಿ ಕೂಡ ಸಿಗ್ತಾ ಇದೆ. ಗುರುರಾಜರ ಅನುಗ್ರಹದ ಮುಂದೆ ಡಾಕ್ಟರೇಟ್ ಪದವಿ ಕೂಡ ಅದೇನಂತ ದೊಡ್ಡದೊಂದು ನಾನು ಅನ್ಕೊಳ್ಳಲ್ಲ. ಆದರೂ ಕೂಡ ಗುರುಗಳ ಕೃಪಾ ಕಾರುಣ್ಯದ ಒಂದು ಸಂಕೇತವಾಗಿ ಅದನ್ನು ಅನುಗ್ರಹದ ರೂಪವಾಗಿ ಅದನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಇದೆಲ್ಲವೂ ಕೂಡ ಗುರುರಾಜರ ಪರಮಾನುಗ್ರಹ ಕಾರುಣ್ಯದ ಒಂದು ಸಂಕೇತವಾಗಿ ಅದನ್ನು ಅನುಗ್ರಹದ ರೂಪವಾಗಿ ಅದನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಎಲ್ಲವೂ ಕೂಡ ಗುರುರಾಜರ ಪರಮಾನುಗ್ರಹ. ನನ್ನ ಗುರುಗಳ ನನ್ನ ನೀತ ಗುರುಗಳಂತಹ ದುರ್ಗೋವಿಂದ ವಿಠಲದಾಸರು ನನ್ನ ಬೆನ್ನ ಹಿಂದೆ ಈ ಹೊತ್ತಿಗೂ ಇದ್ದಾರೆ. ಇಷ್ಟೆಲ್ಲ ಧರ್ಮ ಕಾರ್ಯಗಳಿಗೆ, ಇಷ್ಟೆಲ್ಲ ಒಂದು ಶಾಶ್ವತ ಸೇವೆಗೆ ಅವರೇ ಪ್ರೇರಣೆ. ಒಂದು ತಪ್ಪಲಾಗಿ ತಪ್ಪಾಗಲಿಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ನನ್ನ ಗುರುಗಳ ಅಂತರ್ಯಾಮಿ ತಂದೆ ಮುದುಮೋಹನ ವಿಠಲದಾಸರ ಅಂತರ್ಯಾಮಿ ವಿಜಯದಾಸರ ಪುರಂದರದಾಸರ ರಾಘವೇಂದ್ರ ಸ್ವಾಮಿಗಳವರ ವಾದಿರಾಜ ಗುರುಗಳ ಶ್ರೀಪಾದರ ನಮ್ಮ ಹೆಸರಲ್ಲಿ ವ್ಯಾಸರಾಜ ಶ್ರೀಪಾದರಾಜ ಅನಂತ ಗುರುಗಳು ಯಾರಿದ್ದಾರೆ ಅವರು ಎಲ್ಲ ಗುರುಗಳ ಅಂತರ್ಯಾಮಿ. ಮುಖ್ಯವಾಗಿ ಮಧ್ವಾಚಾರ್ಯರು ಮುಖ್ಯ ಪ್ರಾಣದೇವರು ಅವರ ಅಂತರ್ಯಾಮಿಯಾಗಿ ಜಾಗೃತವಾಗಿರುವಂತಹ ಶ್ರೀ ಮೂಲರಾಮಚಂದ್ರ ದೇವರು ಅವರ ಆಡಿದಾವರೆಗಳಲ್ಲಿ ನಾನು ಇದನ್ನು ಅರ್ಪಿಸ್ತಾ ಇದ್ದೇನೆ ಅಂತ ಹೇಳಿ ಕೃಷ್ಣ ಅನ್ನಿಸ್ತು. ಗುರು ರಾಘವೇಂದ್ರ ನಿನಗೆ ಧರಣಿ ಮಂಡಲದೊಳಗೆ, ಗುರು ರಾಘವೇಂದ್ರ ನಿನಗೆ ಧರಣಿ ಮಂಡಲದೊಳಗೆ, ಸರಿಗಾಣೆ ಸರಿಗಾಣೆನೋ ಸರಿಗಾಣೆ ಸರಿಗಾಣೆನೋ ಸರಿಗಾಣೆ ಸರಿಗಾಣೆನೋ. ಕರೆಯಲು ಒಮ್ಮೆ ನಿನ್ನ ತಡ ಮಾಡದೆ ಬಂದಿ, ಕರೆಯಲು ಒಮ್ಮೆ ನಿನ್ನ ತಡ ಮಾಡದೆ ಬಂದಿ, ಕರುಣದಿ ನಿನ್ನ ದಿವ್ಯ ಮೂರುತಿ ತೋರಿದಿ. ಗುರು ರಾಘವೇಂದ್ರ ನಿನಗೆ ಧರಣಿ ಮಂಡಲದೊಳಗೆ, ಸರಿಗಾಣೆ ಸರಿಗಾಣೆನೋ ಸರಿಗಾಣೆ ಸರಿಗಾಣೆನೋ ಸರಿಗಾಣೆ ಸರಿಗಾಣೆನೋ.